ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ಒಂದು ವೀಡಿಯೋ ಹಾಕ್ತಾಯಿದ್ದೀನಿ. ನಾವಿವತ್ತು ಟ್ರೈನ್ ರೆಸ್ಟೋರೆಂಟ್ ಅಂತ ಅಂದ್ಬಿಟ್ಟು RR ನಗರದಲ್ಲಿ ಜ್ಞಾನಶ್ರೀ ಸ್ಕೂಲಿಂದ ಸ್ವಲ್ಪ ಮುಂದೆ ಹೋದರೆ ಒಂದು ಮಾಲ್ ಓಪನ್ ಆಗಿದೆ, ಅಲ್ಲಿ ಹೊಸ್ದಾಗಿದೆ. ನಾನು ನನ್ನ ಫ್ರೆಂಡ್ ಕೇಳಿಕೊಂಡು ನಾನು ಅಲ್ಲಿ ಹೋಗಿರೋದು ಎಕ್ಸ್ಪೀರಿಯೆನ್ಸು ಹೇಗಿದೆ ನೋಡೋಣ ಅಂದ್ಬಿಟ್ಟು ನೋಡ್ಬೋದು. ಪ್ಲ್ಯಾಟ್ಫಾರ್ಮ್ 65 ಅಂತ ಇದು ತುಂಬಾ ಚೆನ್ನಾಗಿತ್ತು. ಟ್ರೈನ್ ನೋಡ್ಬೋದು, ಒಂಥರ ಹಿಂದಿನ ಕಾಲದ ಥರ ರಾಜ ಇರುತ್ತೆ, ಕಾಡು ಮನುಷ್ಯ ಆ ಥರ ಅಟ್ರ್ಯಾಕ್ಟ್ ಥರ ಇತ್ತು. ಹೋಗುವಾಗಲೇ ನನಗೆ ತುಂಬಾ ಸಂತೋಷ ಆಯಿತು. ನಾವು ಯಾವತ್ತೂ ಈ ಥರ ರೆಸ್ಟೋರೆಂಟಿಗೆಲ್ಲ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಈ ಥರ ರೆಸ್ಟೋರೆಂಟಿಗೆ ಹೋಗ್ತಾ ಇರೋದು. ರೆಗ್ಯುಲರ್ ಮಾಮೂಲಿ ಯಾವ್ದಾದ್ರು ಹೋಟ್ಲಿಗೆ ಹೋಗ್ತೀವಿ, ನಾಟಿ ಸ್ಟೈಲ್ ಅದೇನಾದ್ರು ತಿನ್ಕೊಂಬರ್ತೀವಿ ಅಷ್ಟೇ. ಈ ಸತಿ ನನ್ನ ಫ್ರೆಂಡ್ ಹೇಳಿದ್ರು ಅಂತ ಹೋಗ್ತಾಯಿದ್ದೀವಿ, ನೋಡ್ಕೊಂಬನ್ನಿ. ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ನನಗಂತೂ ತುಂಬ ತುಂಬಾ ಖುಷಿ ಆಗ್ತಾಯಿತ್ತು. ಬನ್ನಿ ಹೇಗಿದೆ ನೋಡ್ಕೊಂಡು ಒಳಗೆ ಹೋಗ್ಕೊಂಡು ಮುಂದೆ ಯಾವ್ಯಾವ ಥರ ಇದೆ ಅಂದ್ಬಿಟ್ಟೆಲ್ಲ ನೋಡಿಕೊಂಡು ಹೋಗೋಣ. ಇದು ಹೊಸ ಮಾಲ್ ಆಗಿರೋದ್ರಿಂದ ಬೇರೆ ಅಂಗಡಿಗಳು ನನಗೇನು ಕಾಣಲಿಲ್ಲ, ಆದರೆ ಇದು ಮಾತ್ರ ಇದು ಟ್ರೈನ್ ಮಾತ್ರ ಅಟ್ರಾಕ್ಟಿವ್ ಆಗಿ ತುಂಬ ಚೆನ್ನಾಗಿತ್ತು. ಬೇರೆ ಮಾಲೆಲ್ಲ ಫುಲ್ ಖಾಲಿ ಹೊಡಿತಾ ಇತ್ತು. ಮೋಸ್ಟ್ಲಿ ಹೊಸ ಸ್ಟಾರ್ಟ್ ಆಗಿದ್ದರಿಂದ ತುಂಬ ಹಿಂದಿನ ಕಾಲ ತುಂಬ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ಟ್ರೈನ್ ಯಾವ ಥರ ಹೋಗ್ತಾ ಇದೆ. ಹೇಗೆ ಅನ್ನಿಸ್ತಾ ಇದೆ? ನಾವು ಗೋಕಾಕಲ್ಲಿ ಹೋಗಿದ್ದೀವಿ. ನಾವು ಪಕ್ಕದಲ್ಲೇ ಮುಂಬೈ ಇದೆ, ನೋಡ್ತಾ ಇರ್ಬೋದು. ಗೋಕಾಕಲ್ಲಿದೆ, ಮುಂಬೈಯಲ್ಲೂ ನೆಕ್ಸ್ಟ್ ಹೋದರೆ ಮುಂಬೈಗೆ ಹೋಗ್ತೀವಿ ನಾವು. ಈ ಕಡೆ ರಾಮನಗರ ಇದೆ ನೋಡಿ, ನಾವು ಪಕ್ಕದಲ್ಲೇ ಇದ್ದೀವಿ. ರಾಮನಗರದಲ್ಲೂ ಇದ್ದೀವಿ, ಪಕ್ಕದಲ್ಲೇ. ಜನ ಚೇಂಜಸ್ ಕೇಳ್ತಾರೆ ಮಂಜು. ನೋಡು, ಈಗ ಅಲ್ಲಿಂದ ಏನಕ್ಕೆ ಬಂದ್ವಿ, ಎಲ್ಲ ಕಡೆ ಸಿಗುತ್ತೆ, ಆದರೂ ಏನಕ್ಕೆ ಬಂದ್ವಿ ಹಂಗೆ ಬರುತ್ತೆ. ಎತ್ಕೋ. ಬಂದು ನೋಡಿದ್ರೆ ನಾನು ಬರೋದು ಗೊತ್ತಾಗಲಿಲ್ಲ ಏನೇನು ಏನದ ನೋಡಿ, ಟೇಸ್ಟ್ ನೋಡ್ಬಿಟ್ಟು ಹೇಳು. ಫ್ರಾನ್ಸ್ ಅದು ನಾನು ಫಸ್ಟ್ ಟೈಮು ಫ್ರಾನ್ಸ್ ತಿಂದಿಲ್ಲ. ಚೆನ್ನಾಗಿದೆಯಾ? ನನಗೆ ಬೇಡಪ್ಪ ಫ್ರಾನ್ಸು, ನಾನು ಯಾವತ್ತೂ ತಿಂದಿಲ್ಲ. ನಿನ್ನ ಮಗಳಿಗೆ ತಿನ್ಸೋದು. ಚಿಕನ್ ಅದು
ದೇವಸ್ಥಾನ ಇದ್ರು ಇರು ಚಿನಿ. ಟ್ರೈನ್ ಹೋಗಲೇ ಇಲ್ಲ, ಇಲ್ಲೇ ಐತೆ ನನ್ನ ಟ್ರೈನು. ಮಾತಾಡ್ಬೋದು ಅವಾಗಲೇ ಜನ ಇಲ್ಲ, ಇವಾಗೆಲ್ಲ ರಶ್. ನಾವು ಎಲ್ಲ ಇದು ಮಾಡಿದ್ವಿ, ಎಲ್ಲದನ್ನೂ ತಿಂದ್ವಿ. ಅವಾಗ ನಾವು ಹೋದಾಗ ತುಂಬ ಜನನೇ ಇರಲಿಲ್ಲ. ಆಮೇಲೆ ತುಂಬ ಜನ ಬರೋಕ್ಕೆ ಸ್ಟಾರ್ಟ್ ಆದರು. ನಾವು ಹೋಗೋ ಅಷ್ಟೊತ್ತಿಗೆ ಸೀಟೇ ಇರಲಿಲ್ಲ. ಆಚೆ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು, ಅಷ್ಟು ಜನ ಇದ್ದರು. ನಮಗೂ ಇದು ಗೊತ್ತಿರಲಿಲ್ಲ. ನಾನು ನನ್ನ ಫ್ರೆಂಡ್ ಹೋಗಿದ್ರು ಅಂತ ಅಂದ್ಬಿಟ್ಟು ಕೇಳಿಕೊಂಡು ಹೋಗಿದ್ದು. ತುಂಬಾ ಚೆನ್ನಾಗಿತ್ತು. ಪ್ಲೇಸು ತುಂಬ ಚೆನ್ನಾಗಿತ್ತು, ಕಾಮಾಗಿತ್ತು, ಒಂಥರ ಏನೋ ತುಂಬ ಚೆನ್ನಾಗಿತ್ತು. ನಾವು ಈ ಥರ ಹೋಟ್ಲಿಗೆಲ್ಲ ಹೋಗಿರಲಿಲ್ಲ. ಏನೊಂದು ಗುಡ್ ಎಕ್ಸ್ಪೀರಿಯೆನ್ಸು. ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿತ್ತು. ಆಮೇಲೆ ವೆಯ್ಟಿಂಗ್ ಒಂದು ದಿವಸ ಮುಂಚೆ ಹೋಗಿ ನಾವು ಸೀಟ್ ಬುಕ್ ಮಾಡಿಕೊಂಡು ಹೋಗಬೇಕಂತೆ. ಸಂಡೇ ಅಷ್ಟು ರಶ್ ಇರುತ್ತೆ. ನಿಮಗೆ ಹೇಗೋ ನೀವು ಬಂದಾಗ ಅಷ್ಟು ಇರಲಿಲ್ಲ, ಎಲ್ಲ ಆಮೇಲೆ ಬುಕ್ ಮಾಡಿದರು 1 hour